ಆದ್ರೂ ಮಿಷಿನ್ಗೂ ಇದಕ್ಕೂ ಮುಂಚೆ ಮಾಡೋದು, ಮನುಷ್ಯ ಮಾಡೋದು ನೀಟ್ನೆಸ್ ಇರುತ್ತೆ, ಮಿಷಿನ್ ಅಲ್ಲಿ ಮಾಡೋದು ಅಂತ ನೀಟ್ನೆಸ್ ಬರಲ್ಲ. ಆದ್ರೆ ಮಿಷಿನರಿ ಇಲ್ಲ ಅಂತಂದ್ರೆ ರೈತ ಇವತ್ತು ಏನು ಮಾಡಕ್ಕೆ ಗೊತ್ತಾ? ಮಿಷಿನರಿನೇ ಇಂಪಾರ್ಟೆಂಟ್ ಆಗುತ್ತೆ, ಆದ್ರೆ ನೀಟ್ನೆಸ್ ಅಲ್ಲಿ ಮಾತ್ರ ಮನುಷ್ಯನಿದೆ. ಕಾಯಿ ಸುಲಿಯೋದು ಬಂದೈತೆ, ಕಾಯಿ ಸುಲಿಯೋದು ಬಂದೈತೆ, ಬಟ್ ಅದನ್ನ ಯಾರು ಹಳ್ಳಿ ಕಡೆ ಯಾರು ತಂದಿಲ್ಲ, ಬಳಸ್ತಿಲ್ಲ, ಬಳಸ್ತಾ ಇಲ್ಲ. ಇನ್ನು ಲೇಬರ್ಸ್ ಹತ್ರನೇ ಮಾಡಿಸ್ಕೊಂತ ಇದ್ದೀವಿ, ಮಿಷಿನರಿ ಇನ್ನು ಯಾವುದು ತಂದಿಲ್ಲ. ಏನು ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಅಡಿಕೆದು ಅಡಿಕೆದು ಮಿಷಿನಲ್ಲಿ ಬಂದ್ಬಿಟ್ಟಿದೆ, ಅಲ್ಲೇ ಒಂದು 7-8 ವರ್ಷದಿಂದ ಬಂದಿದೆ. ನಾವೀಗ ಆಲ್ರೆಡಿ 4 ವರ್ಷದಿಂದ ಅಡಿಕೆದೆಲ್ಲ ಮಾಡಿಸ್ತಾ ಇದ್ದೀವಿ, ಯಾಕೆಂದ್ರೆ ಲೇಬರು ಬರ್ತಾ ಇಲ್ಲ ಇವಾಗೆಲ್ಲ. ಸಿದ್ದರಾಮಯ್ಯ ಅಂತರು ಅಕ್ಕಿ ಕೊಟ್ಟು ಕೊಟ್ಟು ಎಲ್ಲ ಕಾಲ್ಟ್ರನ್ ಮಾಡಿಬಿಟ್ಟು ಯಾರು ಕೆಲಸಕ್ಕೆ ಬರ್ತಾ ಇಲ್ಲ, ನಾವೇ ಮಾಡ್ಕೋಬೇಕು. ಅದರಿಂದ ನಮ್ಮ ಕೈಯಲ್ಲಿ ಸುಲಿಯೋ ಕಾಲ 25 ಕ್ವಿಂಟಲ್ಲೆಲ್ಲ ಮಿಷಿನ್ ಕೈಯಲ್ಲಿ ಸುಲಿಸ್ತಾರೆ. ಸರ್ಕಾರ ಎಲ್ಲ ಕಳ್ಳರನ್ನು ಮಾಡಿಬಿಟ್ಟಿದೆ. ಸರ್ಕಾರ ಎಲ್ಲದನ್ನು ಬಿಟ್ಟರೆ ಎಲ್ಲರೂ ಕರೆಕ್ಟಾಗಿ ದುಡಿದು ಯಾರಿಗೂ ಬಿ ಪಿ ಶುಗರು ಬರಲ್ಲ, ಏನು ಬರಲ್ಲ, ಆರಾಮಾಗಿ ಚೆನ್ನಾಗಿರ್ತಾರೆ. ಕೆಲಸ ಮಾಡೋದು ಕೊಟ್ಟರೆ ಇವರೇ ಬಿ ಪಿ ಶುಗರ್ ಬರೋ ಕಾರಣನೇ ಸರ್ಕಾರ. ಹೆಂಗೆ ಹೇಳ್ತೀರ, ಹೆಂಗೆ ಹೇಳ್ತೀರ ಅಂತಂದರೆ ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾರೆ, ವಿಧವೆಯಾದವ್ರಿಗೆ ದುಡ್ಡು ಕೊಡ್ತಾರೆ, ಕರೆಂಟ್ ಫ್ರೀ ಕೊಡ್ತಾರೆ. 20 ಕೆಜಿ ಅಕ್ಕಿ ಬಂದ ಕೆಲಸ ಯಾಕೆ ಮಾಡ್ತಾರೆ ಕೂಡ ರೈತರ ಮನೆಗೆ ಹೋಗಿ ಜನ ಸುಮ್ಮನೆ ಕೂತ್ಕೊಂತಾರೆ, ಹಳ್ಳಿ ಕಡೆ ಮನೆ ಕಂತಾರೆ, ಅವಾಗ ಬಿ ಪಿ ಶುಗರ್ ಬರುತ್ತೆ. ಅವರೇ ತಾನೇ ಆರೋಗ್ಯಕ್ಕೆ ಕಾರಣ, ಅವರೆಲ್ಲ ಸರಿಯಾಗಿ ಸುಮ್ಮನೆ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಏನು ವಸತಿ ಏನು ಕೊಡದಲ್ಲೇ ಇದ್ದರೆ ಯಾರು ತಾನೇ ಎಲ್ಲ ಚೆನ್ನಾಗಿರೋರು ಆರಾಮಾಗಿ? ಇನ್ನೇನಿಲ್ಲ, ಹಳ್ಳಿಗೊಂದು ದೊಡ್ಡ ಕಟ್ಬಿಟ್ಟು ಕೂಡ್ಬಿಟ್ಟು ಇಬ್ಬರು ಭಟ್ರು ಬಿಟ್ಬಿಟ್ಟು ಬೇಸ ಹಾಕ್ಬಿಟ್ರೆ ಮುಗಿದೋ ತಲ್ಲಿ, ಎಲ್ಲೂ ಹೋಗಂಗಿಲ್ಲ, ಆರಾಮಾಗಿರ್ಬೋದು. ಅದೊಂದೇ ಕೆಲಸ ಬಾಕಿ ಇರೋದು. ಏನು ಕರೆಂಟ್ ಕೊಡ್ತಾರೆ, ನೀರು ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಓದಿಸ್ತಾರೆ ಫ್ರೀಯಾಗೆ, 60 ಪಿಂಚನ್ ಬೇರೆ ಕೊಡ್ತಾರಂತೆ. ಕೆಲಸ ಮಾಡೋರು ಯಾರಪ್ಪ ಯಾರು?